ಧರೆಗೆ ಬಾರವೇ ಎಲ್ಲ ಜನುಮ ವ್ಯರ್ಥವೇ ಹರಿಯೆನ್ನ ನೀ ಮರೆತ ಮೇಲಿನ ಧರೆಗೆ ಬಾರವೇ ಎಲ್ಲ ಜನುಮ ವ್ಯರ್ಥವೇ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ ಮುಂದೆ ಗತಿಯು ಕಾಣೆನಯ್ಯ ತಂದೆ ಸಲಹೋ ಮಾರನಯ್ಯ ಮುಂದೆ ಗತಿಯು ಕಾಣೆನಯ್ಯ ತಂದೆ ಸಲಹೋ ಮಾರನಯ್ಯ ಹರಿಯೇ ಹೆಂದನಿ ಮರೆತ ಮೇಲಿನ ಧರೆಗೆ ಬಾರವೇ ಎಲ್ಲ ಜನ್ಮ ವ್ಯರ್ಥವೇ ಜೀವ ಒಂದು ನಾಮ ಹಲವು ಏನ್ ವಿಚಿತ್ರ ನಾಟಕ ಜೀವ ಒಂದು ನಾಮ ಹಲವು ಏನ್ ವಿಚಿತ್ರ ನಾಟಕ ಮುಂದೆ ಬರುವುದೊಂದು ತಿಳಿಯದು ದೇವನಿನ್ನ ನೇಮಕ ಮುಂದೆ ಬರುವುದೊಂದು ತಿಳಿಯದು ದೇವನಿನ್ನ ನೇಮಕ ಹರಿಯೇ ಎನ್ನ ನೀ ಮರೆತ ಮೇಲಿನ ಧರೆಗೆ ಬಾರವೇ ಎಲ್ಲ ಜನ್ಮ ವ್ಯರ್ಥವೇ ಕೃಷ್ಣ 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 ದ್ರೌಪದಿ, ಕಳೆದ ದುಃಖದ ದಿನಗಳನ್ನು ಹಗಲಿರುಳು ನೆನೆದು ಏಕೆ ಹೀಗೆ ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳುತ್ತಿರುವೆ? ಸಮಾಧಾನ ತಂದು ನಿನ್ನ ಬಹುದಿನಗಳ ಚಿಂತೆ ಬಹುಬೇಗ ದೂರವಾಗುವ ಕಾಲ ಸನ್ನಿಹಿತವಾಗುತ್ತಿದೆ. ಶಾಂತಳಾಗು ಪ್ರಿಯತಮೆ, ಶಾಂತಳಾಗು. ಶಾಂತಿ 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 ಎಂಬ ಸಾಗರದ ಕಡಲೊಡೆದು ಕ್ರಾಂತಿಯ ರಣಮಾರಿ ಕೆರಳೆ ಕಿಡಿಗೈಗಳು ದೇಶದ ಪ್ರತಿಕಾರ ಜ್ವಾಲೆಯನ್ನು ಹೊಗಳುತ್ತಾ ನಿಂತಿರುವಾಗ ಇನ್ನು ಶಾಂತಿಯ ಮಾತುಗಳ ಧರ್ಮಜ ಕುಲಪತಿ ಪಾಂಚಾಲಿಯಂ ಸಭೆಗಳ ತರಿಸಿ ವಸ್ತ್ರಾಪಹರಂ ಕೈಗ ಕುಲಸತಿ
ಕೈ ತೋರಿ ತೊಡೆ ತಟ್ಟಿ ಕರೆದ ಆದುಳ್ಳ ಕೌರವನು ಲೋಕ ಭೀಕರವಾಗಿ ವಧಿಸುವೆನೋ ಘೋರ ಸಮರಾಂಗಣದೇ ಪರಮ ಸಾಧ್ವಿ ಮಣಿ ದ್ರೌಪದಿಯ ಛಡ ಹಿಡಿದು ಜಗ್ಗಿಸಿ ತಂದು ದೊಡ್ಡ ಮಾನದಾಸ್ತ್ರವ ತೆಗೆದು ನೆಮ್ಮದಿಯ ಕಡಲೊಡದ ಕರಾಳದ ರಕ್ಕಸನ ಕೆನ್ನರ ನಡೆದು ಕೆಂಗಣ್ಣು ಕೆದರಿ ನಿಂತಿರುವ ಈ ಕುರುಬೈರವ ರಕ್ತಾಭಿಷೇಕಕ್ಕೆ ಆ ದುರುಳ ರಕ್ತ ಕಣ್ಣೀರ ಕೇಶಪಾನ ಮಾಡಿಸಿದಾಗಲೇ ನನಗೆ ಶಾಂತಿ ಸಮಾಧಾನ ಧರ್ಮಜ. ಅನುಜನೆಂಬುವ ಅಕ್ಕರೆ ಇಲ್ಲದ ತೊಟ್ಟಿನ ಕುರುಡನ ಕೊನ್ನೆಗಳ ಅನುಜನೆಂಬುವ ಅಕ್ಕರೆ ಇಲ್ಲದ ತೊಟ್ಟಿನ ಕುರುಡನ ಕೊನ್ನೆಗಳ ಬೊಕ್ಕದವೆಲ್ಲವ ಬೊಕ್ಕಿ ನಮ್ಮ ಕಣ್ಣಾಯವರ ಸುಗಿದ ರಕ್ಕಸರ ಬೊಕ್ಕದವೆಲ್ಲವ ಬೊಕ್ಕಿ ನಮ್ಮ ಕಣ್ಣಾಯವರ ಸುಗಿದ ರಕ್ಕಸರ ಲೆಕ್ಕಿಸದೆ ಸತ್ತಡಿಗಿಸಿ ಮಣ್ಣು ಸಗಣೆ ಹಣದೊಳಗೆ ತಗ್ಗಿಸದೆ ಮಕ್ಕಳಿಗೆ ಮಣ್ಣು ಸಗಣೆ ಹಣದೊಳಗೆ ತಮ್ಮ ಹೇಳುವ ಮೂರ್ಖವರ ಎದೆಯನ್ನು ಬಗೆದು ಒಂದು ಸಲಹದ ಮರನು ಒಂದು ಕೊಡಲು ನೆರೆದೋದರ ಹಂಕಾರದಿ ಸಿರಿಹಿನ್ನೆರೆದೋದರ ಹಂಕಾರದಿ ಸಿದ್ಧಾಂತದ ಭಕ್ತೇವ ಗುರುಕುಲಹದ ಮರನು ಗುರುಕುಲಹದ ಮರನು ತೆಗೆದು ಬಿದ್ದ ಲಗಲಗ ಶಸ್ತ್ರ ವಿಶಾರದರು ಗರುಡ ಗಂಧರ್ವ ಯಕ್ಷ ಕಿನ್ನರ ಕೆಂಪುರುಷ ರಾಜಗಳಿಗೆ ಎದರದೆ ಜಲಗದಾದಂಡ ಪ್ರವೀಣನು ಜಲದೋದಂಡ ನಾಯಕನು ಹರಿವೀರ ಭಯಂಕರನಾದ ಪಾಂಡುವ ಕುಮಾರರದ ನಾವು ಕಳರು ನಮ್ಮ ಸತಿಯ ವಸ್ತ್ರಾಪಹರಣ ಮಾಡುತ್ತಿರುವಾಗ ಅಸಹಾಯಕರಾಗಿ ತಲೆ ತಗ್ಗಿಸಿ ಕುಳಿತಿದ್ದರೆಂದು ಈ ತ್ರಿಭುವನವೇ ಬಲಿಹತ್ಯೆ ಮಾಡದಿರುವುದೇ ಧರ್ಮಜ. ದ್ರುಪದ ನಂದಿನಿ ದ್ರೌಪದಿ, ನೀನು ದುಃಖಿಸಬೇಡ. ನಿನ್ನನ್ನು ಕಂಡು ಕೈ ತೋರಿ ತೊಡೆತಟ್ಟಿ ಕರೆದ ಆ ದುರುಳ ದುರ್ಯೋಧನ ತೊಡೆಯನ್ನು ಈ ನನ್ನ ಕನಗದ ದಂಡದಿಂದ ಮುರಿದು ನಿನ್ನ ಮುಡಿ ಹಿಡಿದು ಎಳೆದು ನಿನ್ನ ವಸ್ತ್ರಾಭರಣಕ್ಕೆ ಪ್ರಯತ್ನಿಸಿದ ಆ ದುಷ್ಟ ದುಶ್ಯಾಸನ ಹೊಟ್ಟೆ ಛಲವನ್ನು ಬಗೆದು ಅವನ ಗುಂಡಿಗೆ ಬಿಸಿ ರಕ್ತವನ್ನು ಸೂತ ಕರ್ಲನ ರುಂಡದಲ್ಲಿ ತುಂಬಿ ಆ ಕುದಂತಿರಿಯ ಶಕುನಿಯ ಕ್ರೋಧದ ಕಿಚ್ಚಿನ ಗೊಂಬನ್ನು ಕೆತ್ತು ಶಾಕಿನಿಗೆ ಉಣಬಡಿಸುತ್ತೇನೆ. ಇಷ್ಟಾಗದ ಹೊರತು ಎಂತಹದು ನನಗೆ ಶಾಂತಿ, ಇನ್ನೆಲ್ಲಿರುವುದು ವಿಶ್ರಾಂತಿ. ಕರುಳ ಕೌರವರನ್ನು ಮರಣಗೊಳಿಸದೆ ಹಿರಲು ಬಿಡಬಲ್ಲೆ, ಕರುಳ ಕೌರವರನ್ನು ಮರಣಗೊಳಿಸದೆ ಹಿರಲು ಬಿಡಬಲ್ಲೆ. ಕಣದಳ ಬರದ
ಅವನ ಕುಟ್ಟಿ ಕಣ್ಣಿಗೆ ತಲೆಗೆ ಕುಟ್ಟಿ ಕುಟ್ಟಿಗೆ ಪೂರ್ಣ ಗೌರವರನ್ನು ದಳದಳ ಬರದ ದಳದಳವರ ದಳದಳವರ ರಣದಳ್ಳವರ ರಕ್ತಪಾನ ಮಾಡದಿರುವೆನೆ. ಸಹೋದರ ಶಾಂತನಾಡು. ನಿನ್ನ ಹೃದಯದಲ್ಲಾಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಶಾಂತನಾಗು. ಪಾಂಡವರ ಹವೆಯ ದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿರುವನೆಂದು ದೂತನು ಸಮಾಚಾರವನ್ನು ತಂದಿರುವನು. ಇನ್ನೇನು ಪರಮಾತ್ಮನ ಆಗಮನವಾಗುವುದು. ತದನಂತರ ರಾಜ್ಯ ಕಾರ್ಯದತ್ತ ಆಲೋಚಿಸೋಣ. ವಾಸುದೇವ, ಪರಮಾತ್ಮ ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿ ಹೋತ. ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿ ಹೋತ. ಅನುದಿನ ನಿನ್ನನೆ ಮರೆಸುವ ನಮ್ಮನ ಕೃಷ್ಣ ಶ್ರೀಹರಿ ಪರಿಶೋಧನೆ ಕೈಯುವುದೇನೆ. ಪರಿಶೋಧನೆ ಕೈಯುವುದೇನೆ. ಕರುಣಾಳು ಗುಬೆ ತೋರಿ ಕಲಿ ಕರೆಸು ಹರಿಯೇ. ಕರುಣಾಳು ಗುಬೆ ತೋರಿ ಕಲಿ ಕರೆಸು ಹರಿಯೇ. ಆದರಿಸಿ ಕೊರೆಯೇ ದೀನರ ದೊರೆಯೇ. ಪರಮಾತ್ಮ ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆ ಕಣಿಸಿದ ಕೌರವ. ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆ ಗಣಿಸಿದ ಕೌರವ. ವನವಾಸದಳು ಬಳಲಿಕ ನಮ್ಮನ ಕೃಷ್ಣ ಶ್ರೀಹರಿ ವನವಾಸದಳು ಬಳಲಿಕ ಯಮ್ಮನು. ಪರಮಾತ್ಮ ವನವಾಸದಳು ಬಳಲಿಕ ಯಮ್ಮನು. ನರಳಿಸಿದರು ಆ ಕೌರವರು. ನರಳಿಸಿದರು ಆ ಕೌರವರು. ಮನುಜರಳು ಈ ನ್ಯಾಯ ಸರಿಗೇನು ದೊರೆಯೇ. ಮನುಜರಳು ಅನ್ಯಾಯ ಸರಿಗೇನು ದೊರೆಯೇ. ಆದರಿಸಿ ಕೊರೆಯೇ ದೀನರ ದೊರೆಯೇ. ಆದರಿಸಿ ಕೊರೆ
ನಶ್ವರ ದೊರೆಯೇ ಕೃಷ್ಣ ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ಅನುತಾಪದಿಂದ ನೊಂದು ಬೇಡಿದ ನಮ್ಮಗಳ ಮರೆ ಆಲಿಸಿ ನಮ್ಮ ಪಕ್ಷವನ್ನು ವಹಿಸಿ ಬಂದೆಯಾ ಪ್ರಭು. ನಿನ್ನ ಕೃಪಾ ಭಾಗ್ಯವನ್ನು ಸಂಪಾದಿಸಿರುವ ನಾವುಗಳೆಲ್ಲರೂ ಧನ್ಯರು ದೇವ, ಧನ್ಯರು. ಧರ್ಮನಂದನ, ನನ್ನನ್ನೇಕೆ ಇಷ್ಟು ಹೊಗಳುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದಂತಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ವಾಸುದೇವ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಗುರು ಹಿರಿಯರನ್ನು, ಪ್ರಜಾಕೋಟಿಯನ್ನು, ಸಕಲ ಬಂಧು ಬಾಂಧವರನ್ನೂ ಕಳೆದುಕೊಳ್ಳುವುದರಿಂದ ಆಗುವ ಪ್ರಯೋಜನವಾದರೂ ಏನು ಇದು ನಂದನ? ಅಂದರೆ ಉಭಯರು ಶಾಂತಿಯಿಂದ ಬಾಳುವುದು ಒಳಿತಲ್ಲವೇ ಪ್ರಭು? ನಿನ್ನ ಮಾತಿನ ಅರ್ಥ? ಸಮರವನ್ನೊಲ್ಲೆನಯ್ಯ, ಸಮರವನ್ನೊಲ್ಲೆನಯ್ಯ, ಕಮಲಾಚಲದ ಬೊಬ್ಬುಲಿಯ ನಿಂತಿರಿಬೋದ ನಶ್ವರ. ವಾಸುದೇವ, ಜಲದ ಬೊಬ್ಬುಳಿಯಂತೆ ಸಿರಿಬೋದ ನಶ್ವರ ವಿಮದನ್ವಯ ಅಜಾತ್ವದ ನರ ಜನ್ಮ ವಿಮದನ್ವಯ ಆಶಾಶ್ವತ ನರ ಜನ್ಮ ವಿಮದನ್ವಯ ಆಶಾಶ್ವತ ನರ ಜನ್ಮ ಸಮರವನುಲ್ಲೆನಯ್ಯ. ವಾಸುದೇವ, ಧರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವುದೇ, ಗುರು ಬಾಂಧವರ ಶವಗಳ ಕಾಮುವುದೇ. ಪರಮಾತ್ಮ, ಧರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವುದೇ, ಗುರು ಬಾಂಧವರ ಶವಗಳ ಕಾಮುವುದೇ. ಎನ್ನೋ ಹೊನ್ನೋ ಮಳ್ಳಿಗೋಸ್ಕರ. ವಾಸುದೇವ, ಎನ್ನೋ ಹೊನ್ನೋ ಮಳ್ಳಿಗೋಸ್ಕರ ಹಿಂದೆ ಅನೇಕರು ಹೊಡೆದಾಡಿ ಮಾಡಿದರು. ಅಲ್ಲವೇ ದೇವ? ನಿಜ ನಿಜ ಧರ್ಮನಂದನ. ಹಿಂದೆ ಅನೇಕರು ಹೊಡೆದಾಡಿ ಮಾಡಿದರು. ಭರತ ಭೂಮಿಯನ್ನು ಯಾರಾಳಿದರು ಸರಿ? ಭರತ ಭೂಮಿಯನ್ನು ಯಾರಾಳಿದರು ಸರಿ? ಸಮರವನುಲ್ಲೆನಯ್ಯ, ಕಮಲಾಚಲದ ಬೊಬ್ಬುಳಿಯಂತೆ ಸಿರಿಬೋದ ನಶ್ವರ. ಜನಾರ್ದನ,
ಅಗಲದ ಬೊಂಗುಳಿಯಂತೆ ಸಿರಿಭೋಗ ಅಶ್ವನ ಹಿಮದಲ್ವಯ ಅಜಾಶ್ವತ ನರ ಜನ್ಮ ಹಿಮದಲ್ವಯ ಶಾಶ್ವತ ನರ ಜನ್ಮ ಹಿಮದಲ್ವಯ ಶಾಶ್ವತ ನರ ಜನ್ಮ ಸಮರವನುನಯ ಸಮರವನುನಯ ಯದುಪತಿ ವಾಸುದೇವ, ಸಕಲವನ್ನು ತಿಳಿದಿರುವ ಮಹಾಮಹಿಮನಾದ ನಿನಗೆ ಪಾಮರನಾದ ನಾನು ಹೆಚ್ಚಿಗೆ ಏನನ್ನೂ ಹೇಳಲಾರೆ. ನನ್ನಿಂದ ಒಂದು ತೃಣವಾದ ಪ್ರಾಣಿಗೂ ನೋವಾಗುವುದನ್ನು ನೋಡಿ ನಾನು ಸಹಿಸಲಾರೆ ದೇವ. ಆದರೆ ಈ ಕುರು ಪಾಂಡವರ ದ್ವೇಷದಿಂದ ಉದ್ಭವಿಸಿರುವ ಸಮರಾಂಗಣದಲ್ಲಿ ಹೆಪ್ಪುಗಟ್ಟಲಿರುವ ಭರತ ಭೂಮಾತೆಯ ಶಿರದಲ್ಲಿನ ರಕ್ತದ ಕಣಗಳನ್ನು ಹದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಮುಕುಂದ, ಹದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ನೀನು ಹೇಳು. ಆದ್ದರಿಂದ ನೀನೇ ಪಾಂಡವರ ರಾಯಭಾರಿಯಾಗಿ ದುರ್ಯೋಧನ ಬಳಿಗೆ ಹೋಗಿ ಅವನನ್ನು ಸಂಧಿಗೊಪ್ಪಿಸಿ ಉಭಯರಲ್ಲಿಯೂ ಶಾಂತಿಯನ್ನು ಸ್ಥಾಪಿಸಿ ಮುಕುಂದ, ಶಾಂತಿಯನ್ನು ಸ್ಥಾಪಿಸಿ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧಿ. ಆದರೇನು ಮಾಡಲಿ, ಯುದ್ಧ ನಡೆಯಬೇಕಲ್ಲದೆ ಬೇರೆ ವಿಧಿ. ಆ ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮ ಸಮ್ಮತವೇ ಆದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಅಗ್ರಜನ ಧರ್ಮದ ನುಡಿಗಳಿಗೆ ಕೆಟ್ಟು ಬಿದ್ದು ಅದು ಬೃಹದಾಕಾರವಾದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿಕೊಂಡುದರೆಂದರೆ ಭ್ರಾತೃ ಎಂಬ ಪಾಶ ನಮ್ಮನ್ನು ಭದ್ರವಾಗಿ ಬಂಧಿಸಿದೆ. ಛೆ, ಧಿಕ್ಕಾರ ನನ್ನ ಜನ್ಮಕ್ಕೆ. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ? ಇನ್ನು ಅರ್ಜುನ? ವಾಸುದೇವ, ಅಗ್ರಜನ ಮಾತುಗಳನ್ನೇ ಅನುಮೋದಿಸಿ ನನ್ನನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ, ಅಪಜಯ, ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಆದಷ್ಟು ಬೇಗ ಅವುಗಳನ್ನು ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮಕಾರದ ಪಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೇ, ಸುಡಬೇಕು ನನ್ನ ಜನ್ಮವನ್ನು. ಅರ್ಜುನ, ನೀನೂ ಸಂಧಿಗೆ ಸಮ್ಮತಿಸಿದಂತೆಯೇ? ಮಹಾಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದರು ಎಂದ ಮೇಲೆ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವಾದಿಗಳು ಅಗ್ರಜನ ಅಭಿಪ್ರಾಯಕ್ಕೆ ತಲೆಬಾಗಿರುವರು. ತಂಗಿ ದ್ರುಪದನಂತಿನಿ, ಏಕಮ್ಮ ಖಿನ್ನಳಾಗಿ ನಿಂತೆ. ಈ ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತವೇ ತಾನೇ? ಅಣ್ಣ, ಮಡದಿಗಾದ ಅಪಮಾನದ ಕಡೆಗೆ ಲೇಷ ಮಾತ್ರವೂ ಗಮನ ಕೊಡದೆ ಬಾರಿಗೂ ಸಂಧಿಗಾಗಿ ಪ್ರಯತ್ನಿಸಿರುವ ಈ ನನ್ನ ಪತಿಗಳ ಅಭಿಪ್ರಾಯಗಳು ಧರ್ಮಸಮ್ಮತ ಹಾಗೂ ಲೋಕಸಮ್ಮತ ಎಂದು ಹೇಗೆ ಹೇಳಲಿ? ಮರೆತೆಯ ಪ್ರಭುವೇ, ಮಹಿಪನಾಗದೆ ಮರೆಯಾಲಿಸಿ ಪರೆದುದ ಕೃಷ್ಣ. ಪತಿಗಳೈವದರಿಂದ
ಪಂತ ಫಲಿಸದೆ ಪಾತಕಿ ಕುರುಕುಲ ಹತಮ ಬಿರುಮುಡೆಯ ಕಟ್ಟಿಸೆನೆಂದು ವೀಕ್ಷಿಸೆ ಜಗದ ಅಪಹಾಸ್ಯವ ಸಹಿಸೆನಯ್ಯ ತನುವು ನೀಗುವುದೊಂದೇ ರಕ್ಷೆ ಮುಕುಂದ ಮಾಧವ ಕೇಶವ ಕೃಷ್ಣ ಕೃಷ್ಣ ಅಣ್ಣ ದಾರಿ ಕಾಣದೆ ಪರಿತಪಿಸಿದೆನಯ್ಯ ವರದಾಯಕನೇ ಶ್ರೀವಾಸುದೇವನೇ ದಾರಿ ಕಾಣದೆ ಪರಿತಪಿಸಿದೆನಯ್ಯ ವರದಾಯಕನೇ ಶ್ರೀವಾಸುದೇವನೇ ದಾರಿ ಕಾಣದೆ ಪರಿತಪಿಸಿದೆನಯ್ಯ ಕೃಷ್ಣ ಬಾಳಲಿ ಬೆಂದೆ ಬಹುದಿನಲೊಂದು ಬಾಳಲಿ ಬೆಂದೆ ಬಹುದಿನಲೊಂದು ಕಷ್ಟವ ಪಡಲಾರೆ ನಾ ಸ್ವಾಮಿ ಕಷ್ಟವ ಪಡಲಾರೆ ನಾ ಬಾಳಲಿ ಬೆಂದೆ ಬಹುದಿನ ನೊಂದೆ ಕಷ್ಟವ ಪಡಲಾರೆ ನಾ ಸ್ವಾಮಿ ಕಷ್ಟವ ಪಡಲಾರೆ ನಾ ಸೃಷ್ಟಿಯೊಳಗೆ ಕೃಷ್ಣ ಕೃಷ್ಣ ಕೃಷ್ಣ
ತಪಿಸಿದೆನಯ್ಯ ಕೃಷ್ಣ. ಧರ್ಮರಾಯ ಧರ್ಮ ಧರ್ಮ ಎಂದು ಹಂಬಲಿಸುತ್ತಾ ಧರ್ಮ ಪತ್ನಿಯನ್ನೇ ದ್ಯೂತ್ಯದಲ್ಲಿಟ್ಟು ಪಣವಾಗಿಟ್ಟು ಸೋತ ಧರ್ಮಪ್ರಭು. ಇವರ ಅಭಿಪ್ರಾಯಗಳು ಧರ್ಮಸಮ್ಮತ ಹಾಗೂ ಲೋಕಸಮ್ಮತ. ಓ ಭೀಮಸೇನ ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಬಂಡ ಬಕಸುರನನ್ನು ಕೊಂದ ಮಹಾ ಧೋರ್ದಂಡ. ನಿನಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸಟು ಕೈಗಳಿಗೆ ಸೌಟು ಸೌಟು ಮೆರೆದುಕೊಳ್ಳಿ. ಹೋ ಪಾರ್ಥ, ಫಲ್ಗುಣ, ಕಿರೀಟಿ, ವಿಜಯ ಎಂದು ದಶರಾಮಧಾರಿ ಪರಶಿವನನ್ನು ಮೆಚ್ಚಿಸಿ ಪಾಶುಪತಾಸ್ತ್ರಗಳನ್ನು ಪಡೆದ ಮಹಾಗಾಂಡಿವಿ. ನಿನಗೇಕೆ ಬೇಕು ಈ ಗಾಂಡಿವ? ಇದನ್ನು ಬಿಸಟು ಕೈಗಳಿಗೆ ಬಳೆ ದೇವಿ ಅಣ್ಣ, ಇವರಾರು ನನ್ನ ಪತಿಗಳಲ್ಲ, ಇವರಾರು ನನ್ನ ಪತಿಗಳಲ್ಲ. ನನ್ನ ಪಾಲಿನ ಮೃತ್ಯು ಮೃತ್ಯು ಸ್ವರೂಪರು. ನಿನ್ನ ಆಜ್ಞೆ ಹೊಂದಿದ್ದರೆ ಸಾಕು, ನಾನೇ ರಣರಂಗಕ್ಕೆ ಪ್ರವೇಶಿಸಿ ನನ್ನ ಶತ್ರುಗಳನ್ನ ನಾಶಪಡಿಸುತ್ತೇನೆ. ಇಲ್ಲವಾದಲ್ಲಿ ಇಲ್ಲವಾದಲ್ಲಿ ಅಗ್ನಿಪುತ್ರಿಯಾದ ನಾನು ಅಗ್ನಿಯಲ್ಲೇ ಜನಿಸಿ ಕೊನೆಗೊಂದು ದಿನ ಅಗ್ನಿಯಲ್ಲೇ ಬಿದ್ದು ಪ್ರಾಣ ತ್ಯಾಗ ಮಾಡಿಕೊಳ್ಳುವೆ, ಪ್ರಾಣ ತ್ಯಾಗ ಮಾಡಿಕೊಳ್ಳುವೆ. ಈಗ ಚೆನ್ನಾಯಿತು. ಸಹಜರ ಇವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯವೇ ಒಂದು. ಅಲ್ಲವೇ ಭೀಮಸೇನ? ಅದಕ್ಕೆ ನೀನೇನು ಮಾಡಿ ಏಕೆ ಈಕೆಯ ಅಭಿಪ್ರಾಯ ಈಗಾಯ್ತಲ್ಲ ಎಂದು ಕೇಳಿದನಷ್ಟೇ. ಇವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ ಕೇಳಿದೆ, ಬಹಳ ಚೆನ್ನಾಗಿಯೇ ಕೇಳಿದೆ ವಾಸುದೇವ. ಕೇಳಿ ಅದರಿಂದ ಆಗುವ ಪ್ರಯೋಜನವಾದರೂ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದೂ ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಮುಖ್ಯ ಕರ್ತವ್ಯವಲ್ಲವೇ? ಏಕೆ ಏಕೆ ಇನ್ನುಳಿದ 4 ಇವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವುದೇ ವಿಧವಾದ ಸಂಬಂಧವಿಲ್ಲ. ಸಂಬಂಧವಿಲ್ಲ ಸಂಬಂಧವಿದೆ ಎಂದು ತುಂಬಿದ ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆ ನೆನುತೋ ಗದಗದಾ ದಂಡದಿಂದ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆ ನೆನುತಂ ನುಡಿದೆಯೋ ಗಂಡುಗಲಿ ನೀನಂದು ಢಂಬದ ನುಡಿಗಳ ನುಡಿದು ಬಾವ ಮರೆತೆಯೋ ಮರೆತು ನಿದ್ರೆಯೊಳಿಗೆಯೋ ಇಡಿಂಬ ಮನೋಹರ ನಿನ್ನ ಕುಹಕ ಕಂಠದ ಕರುಳಿರುವ ಬೆರನುಡಿ ಕಣ್ಣೀರ ಗರೆದಿರುವಲ್ಲವೇ? ನಿನ್ನ ಕಣ್ಣೀರಿಗೆ ಬದಲಾಗಿ ಅಜಯ ಹೆಂಡರಿಗಳ ಕಣ್ಣಲ್ಲಿ ಸಹಸ್ರಾರು ಬಿಡಿ ಕಂಪನಿಯ ತರಿಸಿದೆ. ಕಾಲನ ಕೌರವರಿಗೆ ಬೆಂಬಲವಾಗಿ ನಿಲ್ಲದೆ ಕಾಲಕ್ಕೆ ಕಲಕಿಸುವ ಸಮುದ್ರವ ಸೆಳೆದು ತರುವೆ ನಾಂ ದುರುಳ ದುರ್ಯೋಧನ ದುಶ್ಯಾಸನರೆಂಬ ದುಷ್ಟ ಕೀಟಗಳ
ಗದೆಯ ಪ್ರಚಂಡ ಮೌನ ತೋರ್ಪಡಿಸಿ ಭೀಮನ ಗದೆಯ ಪ್ರಚಂಡ ಮೌನ ತೋರ್ಪಡಿಸಿ ಧರ್ಮದಲ್ಲಿರುವ ಗುರುವರನ ಕಾಲ್ಗಳ ಬಿಟ್ಟು ಧರ್ಮದಲ್ಲಿರುವ ಗುರುವರನ ಕಾಲ್ಗಳ ಬಿಟ್ಟು ಗಿರಗಿರನೆ ತಿರುಗಿಸಿ ಕಪ್ಪಳಿಸಿದೆ. ಪರಮಾತ್ಮ ದುಷ್ಟ ದಾಯಾದಿಗಳ ಕೌರವರ ಖಂಡ ಎಲುಬುಗಳನ್ನು ತುಂಡರಿಸಿ ರಣಚಂಡಿ ಗೌತಮವನ್ನು ಮಾಡದೆ ಬಿಡೆ. ವಾಸುದೇವ ದಯಮಾಡಿ ಈ ಸಂಧಿಯನ್ನು ನಿರಾಕರಿಸಿ ಬಿಡು. ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದ್ರೆ ಅದರ ವಿಷವು ಅಮೃತವಾದಿದೆ. ಮರಿತಿರೇಕೆ ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನು ತಂದೊಡ್ಡಿದ ಆ ಪಾಷಾಂಡನಲ್ಲಿ ನಮಗೆ ಕನಿಕರವೇ? ನಾನಂದೋ ಕೈದ ಶಪಥ ರಣದೊಳು ತೋರುವೆ, ನಾನಂದೋ ಕೈದ ಶಪಥ ಆರದಿ ದೊರೆತ ಈ ಶರದಿ ಕುರುಕುಲವನ್ನು ಒಲಿಸುವೆ, ಅರದಿ ದೊರೆತ ಈ ಶರದಿ ಕುರುಕುಲವನ್ನು ಒಲಿಸುವೆ, ನಾನಂದೋ ಕೈದ ಶಪಥ ರಣದೊಳು ತೋರುವೆ, ನಾನಂದೋ ಕೈದ ಶಪಥ. ಈ ಪಾಂಡವ ಕುಲ ಸತಿಯ ಅವಹೇಳನ ಗೈದ ಕುಲ ನೆಲೆಯಿಲ್ಲದೆ ಹಲಿಯುವ ಕರ್ಣನ ಬಲ್ವೆನೆಂದೆನುತ. ಈ ಪಾಂಡವ ಕುಲ ಸತಿಯ ಅವಹೇಳನ ಗೈದ ಕುಲ ನೆಲೆಯಿಲ್ಲದೆ ಹಲಿಯುವ ಕರ್ಣನ ಬಲ್ವೆನೆಂದೆನುತ. ನಾನಂದು ದೈದ ಶಪಥ ರಣದೊಳು ತೋರುವೆ, ನಾನಂದು ದೈದ ಶಪಥ. ವಾಸುದೇವ ವೀರ ಪರಾಕ್ರಮರೈವರು ನಾವು ನಾರಿಯ ಪಂಥವ ತೀರಿಸದಾದೆವು. ವೀರ ಪರಾಕ್ರಮರೈವರು ನಾವು ನಾರಿಯ ಪಂಥವ ತೀರಿಸದಾದೆವು. ಬಾರಿ ಹಿರಿಯನೆಂದಣ್ಣನ ಮಾತಿಗೆ, ಬಾರಿ ಹಿರಿಯನೆಂದಣ್ಣನ ಮಾತಿ ತೀರದ ಸೋತು ಶರಣಾದು. ನಾನಂದು ಧೈರ್ಯ ಶಪಥ ರಣದೊಳು ತೋರುವೆ, ನಾನಂದು ಧೈರ್ಯ ಶಪಥ. ಇದರಿಂದ ಘೋರ ವಿಪತ್ ಪರಂಪರೆಗಳು ತಲೆದೂಗಿದರೂ ಸರಿಯೇ, ಸೃಷ್ಟಿಯ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ, ಮಹದಾದಿ ಲೋಕಗಳು ಒಂದಾದರೂ ಸರಿಯೇ, ನಾನನ್ನು ಲೆಕ್ಕಿಸನು. ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆಚಂದ್ರಾರ್ಕವಾಗಿ ಬೆಳಗಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧ ನಡೆದೇ ತೀರಬೇಕು. ಅರ್ಜುನ ಸಹೋದರ ಧರ್ಮನಂದನ, ವಾಸುದೇವ, ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರೂ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ಧಗ ಧಗನೆ ಹತ್ತಿ ಉರಿಯಲಾರಂಭಿಸಿರುವುದು. ಅದನ್ನು ದಮನ ಮಾಡಿಕೊಳ್ಳುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವುದು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀನದಾವ ನಿರ್ಧಾರವನ್ನು ಕೈಗೊಳ್ಳುವೆ? ನನ್ನ ನಿರ್ಧಾರವೇ ಹರೇ ಸಾರ್ವಭೌಮನಿಲ್ಲ ಮೊರೆಯಿಟ್ಟು ಬೇಡುವೆನೋ. ಪರಮಾತ್ಮ, ಹರೇ ಸಾರ್ವಭೌಮನಿಲ್ಲ ಮೊರೆಯಿಟ್ಟು ಬೇಡುವೆನೋ. ಕರುಣದಿಂ ಪಾರಿಸಯ ಕೃಷ್ಣ. ಕಾನನದ ಮಾರ್ಗದ ಏನೆಲ್ಲ ಅನುಭವಿಸಿದೆನೋ.
ಭಜಿಸಿದೆವ ಪರಮಾತ್ಮ. ಕಾನನದವಾಗದ ಏನೆಲ್ಲಹನು ಭಜಿಸಿದೆವ ಸ್ವಾನಕೂದೇಯ ತಂದೆ ಈ ಪರಿಯದೇನತೆಯೋ ಪರಮಾತ್ಮ. ಸ್ವಾನಕೂಬೇಡ ತಂದೆ ಈ ಪರಿಯದೇನತೆಯೋ ಹರಿ ಸಾರ್ವಭೌಮನಿಲ್ಲಾಳ್ ಮೊರೆಯಿಟ್ಟು ಬೇಡುವೆನೋ ಕರುಣತಿಂ ಪಾಲಿಸಯ ಕೃಷ್ಣ. ಮರು ಜನ್ಮ ನೀಡಿದರನಗೆ ನರ ಜನ್ಮ ಬೇಡವಯ್ಯ. ಮರು ಜನ್ಮ ನೀಡಿದರನಗೆ ನರ ಜನ್ಮ ಬೇಡವಯ್ಯ. ನರ ಜನ್ಮ ನೀಡಿದರು ಬೇಡ ಹಿರಿಯಣ್ಣನ ಸ್ಥಾನ. ಹೌದು ಜನಾರ್ದನ. ನರ ಜನ್ಮ ನೀಡಿದರು ಬೇಡ ಹಿರಿಯಣ್ಣನ ಸ್ಥಾನ. ಹರಿ ಸಾರ್ವಭೌಮನಿಲ್ಲಾಳ್ ಮೊರೆಯಿಟ್ಟು ಬೇಡುವೆನೋ ಕರುಣದಿಂ ಪಾಲಿಸಯ ಕೃಷ್ಣ. ಕೃಷ್ಣ ಯದುಪತಿ ದೇವ, ನನ್ನ ನಿರ್ಧಾರವೇನು? ಎಲ್ಲವೂ ನಿನ್ನ ನಿರ್ಧಾರವೇ. ಅವಶ್ಯ ಮನುಭಕ್ತವ್ಯಂ ಕೃತಂ ಕರ್ಮ ಶುಭ ಶುಭಂ ಎಂಬ ಹಾರೋಕ್ತಿಯಂತೆ ನನ್ನದೇನಿದೆ. ಇದೆಲ್ಲವನ್ನು ಹೇಳಿ ಕೇಳಿ ನೋಡಿ ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಮಹಾಪ್ರಭು ನೀನು. ಇನ್ನು ಮುಂದೆ ಇನ್ನು ಹೆಚ್ಚು ಇದ್ದಂತೆ ಮಾಡು ಮುಕುಂದ. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಪ್ರತೀಕಾರದ ಜ್ವಾಲೆ ಆರಬೇಕು. ತಂಗಿ ದೃಪದ ನಂದಿನಿಯ ಕಣ್ಣೀರ ಕಾಲವೇ ಬತ್ತಿ ಹೋಗಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ ಸಂಧಾನಕ್ಕಾಗಿಯೇ ನಾಳಿನ ಕುರುಸಬೇಕು. ತಮ್ಮ ಚಿತ್ತ ಪ್ರಭು. ಅಣ್ಣ, ಧರ್ಮಪ್ರಭುವಿನ ಮಾತುಗಳನ್ನು ಕೇಳಿಕೊಂಡು ಸಂಧಿಯನ್ನು ಮಾಡಿಕೊಂಡು ಬರಬಾರದೆಂದು ತಮ್ಮಲ್ಲಿ ಸಿರಗೊಡ್ಡು ಬೇಡುವೆನು. ಚಿಂತೆ ಪಡದಿದು ನೀ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿದು ನೀ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿದು ನೀ ವ್ಯಾಕುಲ ಪಡಲೇಕೆ ಮೃದು ಹೃದಯಲೇ ನೀನು. ಸೋದರಿ, ವ್ಯಾಕುಲ ಪಡಲೇಕೆ ಮೃದು ಹೃದಯಲೇ ನೀನು. ಮರೆವನೇ ನಿಮ್ಮ ಮುರವೈರಿ
ಮನಕ್ಕೆ ಶಾಂತಿ. ನೀನು ಸುನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಗೆ ವಿಶ್ರಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಗೆ ವಿಶ್ರಾಂತಿ. ವಿಜಯ ನಿಮಗೆಂದು ಒದಗಿ ಬಂದಿಗದು ಚಿಂತೆ ಪಡೆದೆ ನಿಶ್ಚಿಂತೆಯಿಂದಿರು. ವಿಜಯ ನಿಮಗೆಂದು ಒದಗಿ ಬಂದಿಗದು ಚಿಂತೆ ಪಡೆದೆ ನಿಶ್ಚಿಂತೆಯಿಂದಿರು. ಚಿಂತೆ ಪಡೆದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡೆದಿರು ಸೋದರಿ. ಮುದಿಸಿದ ಕೌರವನ ಮೂಲವ ಸಂಗಡಿ ಪಾಂಡವ ಕೀರ್ತಿಯ ಮುಗಿಲಲಿ ಮೇರೆಸಿ. ತಂಗಿ ಮುದಿಸಿದ ಕೌರವನ ಮೂಲವ ಸಂಗಡಿ ಪಾಂಡವ ಕೀರ್ತಿಯ ಮುಗಿಲಲಿ ಮೇರೆಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ಸರ್ಪಲಾಂಛನದ ದರ್ಪ ಮುರಿಯುವೆ ಕಪಿಧ್ವಜವತಿ ವಿಜಯಲ್ಲಿ ಮೆರೆಸುವೆ. ಸರ್ಪಲಾಂಛನನ ದರ್ಪ ಮುರಿಯುವೆ ಕಪಿಧ್ವಜವತಿ ವಿಜಯಲ್ಲಿ ಮೆರೆಸುವೆ. ಚಿಂತೆ ಪಡೆದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡೆದಿರು ಸಂಧಿಯ ನೆಪದಿಂದ ತೆರಳುವೆ ನಲ್ಲಿಗೆ. ಸೋದರಿ ಸಂಧಿಯ ನೆಪದಿಂದ ತೆರಳುವೆ ನಲ್ಲಿಗೆ. ಕೆರಳಿಸಿ ಗುರುಬರ ಸಮರ ಸಂಧಾನಕ್ಕೆ. ಸರಿಸಿ ಗುರುಬರ ಸಮರ ಸಂಧಾನಕ್ಕೆ ವ್ಯಾಕುಲ ಪಡೆದಿರು. ವ್ಯಾಕುಲ ಪಡೆದಿರು ವೀರ ತರುಣಿ. ವ್ಯಾಕುಲ ಪಡೆದಿರು ವೀರ ತರುಣಿ. ವ್ಯಾಕುಲ ಪಡೆದಿರು ವೀರ ತರುಣಿ. ವ್ಯಾಕುಲ ಪಡೆದಿರು ವೀರ ತರುಣಿ. ವೀರ ತರುಣಿ ವ್ಯಾಕುಲ ಪಡೆದಿರು. ವೀರ ತರುಣಿ ವ್ಯಾಕುಲ ಪಡೆದಿರು. ವ್ಯಾಕುಲ ಪಡೆದಿರು ವೀರ ತರುಣಿ. ಸಮರವ ಸಾಧಿಸಿ ಬರ್ಪೆನು ಸೋದರಿ. ಸಮರವ ಸಾಧಿಸಿ ಬರ್ಪೆನು ಸೋದರಿ. ಚಿಂತೆ ಪಡೆದಿರು ವ್ಯಾಕುಲ ಪಡಲೇಕೆ ಮೃದು ಹೃದಯನೇ. ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡೆದಿರು ನೀ ಸದೆಯಡ. ಚಿಂತೆ ಪಡೆದಿರು ನೀ ಮನದೊಳು. ಚಿಂತೆ
ಪಡೆದಿರು ನೀ. ಸಹೋದರಿ, ನೀನು ಚಿಂತಿಸಬೇಡಮ್ಮ. ನಾನು ದುರ್ಯೋಧನನ ಆಸ್ಥಾನಕ್ಕೆ ತೆರಳಿ ಸರ್ವ ಪ್ರಕಾರದಿಂದಲೂ ಆತನ ಕೋಪವನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುತ್ತೇನೆ. ಅಲ್ಲಿಯವರೆಗೂ ನಿನ್ನ ಪತಿಗಳಾದ ಭೀಮಾರ್ಜುನನನ್ನು ತಿದ್ದುಕೊಳ್ಳುವ ಭಾರ ನಿನ್ನದು.